ಕಾಯಂಡಿ ಪಾಪಣ್ಣ ಆರು ತಿಂಗಳು ರೆಸ್ಟ್ ತಗೊಂಡು ಹುಷಾರಾದ್ಮೇಲೆ ಹೋಗು ಅಂತ ಹೇಳಿದ್ದು ಒಳ್ಳೇದೇ ಆಯ್ತು. ನೋ ಕಮ್ಮಿ ಆಗ್ತಿದೀಯ ಮಾವ? ಆಗ್ತಾ ಇದೆ. ಅಯ್ಯೋ ನಿನ್ ಮನೆ ಹಾಳಾಗೋಗ. ಅಯ್ಯೋ ಕಾಣಿಸ್ತಾ ಇಲ್ವಾ ಎಣ್ಣೆ ತಿಕ್ತಾ ಇದೀನಿ? ತಿಕ್ತಾ ಇದ್ಯಾ? ಲೇ ನೀನ್ ಸ್ವಂತ ಗಂಡ ನಾನು, ನನಗೆ ಎಣ್ಣೆ ಹಚ್ಚದಿರ್ಲಿ. ಒಂದು ಚಂಬು ಸ್ನಾನ ಮಾಡ್ತಿದ್ಯೇನೆ ನೀರಾಕೆ? ದೊಡ್ಡ ಜೂರಾಸಿಕ್ ಪಾರ್ಕ್, ಕತ್ಲಲ್ಲೇ ಈ ಬಾಡಿ ನೋಡೋದು ಕಷ್ಟ ಅಂತದ್ರಲ್ಲಿ ಬೆಳಕಲ್ಲಿ ಎಣ್ಣೆ ತಿಕ್ಕ ಬೇರೆ ನೋಡ್ಬೇಕ? ಅಯ್ಯೋ ನಿನ್ ಮನೆ ಹಾಳಾಗೋಗ. ಯಾವನ ತಿರ್ಬೋಕಿ ನನ್ ಮಗನ ಮುಂದೆ ನಿನ್ನ ಸ್ವಂತ ಗಂಡನ ಬಾಡಿನ ಏರಿಸ್ತಾ ಇದೆಯಲ್ಲೇ. ಅಯ್ಯಯ್ಯ ಇಲ್ ನೋಡ್ರಯ್ಯ, ಇಲ್ ನೋಡ್ರಯ್ಯ, ಕೆರೆಯಲ್ಲಿ ಕೋಣನ ಕೆಡುಕೊಂಡು ಸೋಪಾಕಿ ಸಿಗ್ದಂಗ್ ಸಿಗ್ತಾವೆ. ಸುಮ್ನೆ ಇರು, ರಕ್ತ ಸಂಬಂಧ ಮುಖ್ಯ. ಇವನು ನನ್ ಮಾವ, ಅದಕ್ಕೆ ಅಲ್ವಾ ಎಣ್ಣೆ ತಿಕ್ತಾ. ಯಾಕೆ ತಿಕ್ತೀಯ? ಮೇಲ್ ಮಲ್ಕೊಂಡು ನಿನ್ ಮನೆ ಹಾಳಾಗೋಗ. ಎಡ್ಗಡೆ ಮುಖ ಬಲ್ಗಡೆ ತಿರ್ಕೊಂಡ್ಬಿಡ್ತಾ? ಅಯ್ಯಯ್ಯೋ ಇದ್ ಹಿಂಗೆ ಫಿಕ್ಸ್? ಇವತ್ ಏನಾಯ್ತು? ಏನ ಇವಳು ಮಾಡ್ರು ಅಲ್ಕ ಕೆಲ್ಸಕ್ಕೆ ಕತ್ತರ್ದು ಏನ್ ಮಾಡ್ದ್ಲು? ಸರಿಯಾಗ ಏನ್ ಮಾಡ್ದ್ಲ? ಯಾವನೋ ತಿರ್ಬಾಕಿ ರೋಡ್ ಅಲ್ಲಿ ಹೋಗೋ ದಾಸಿನ್ಗೆ ಎಣ್ಣೆ ಹಾಕಿ ತಿಕ್ತಾವ್ಳೆ. ಇಬ್ರು ಚಿಕ್ಕ ವಯಸ್ಸಿಂದ ಒಟ್ಟಿಗೆ ಆಡ್ದವ್ರು, ಒಟ್ಟಿಗೆ ಬೆಳೆದವ್ರು, ಒಟ್ಟಿಗೆ ಬಾಳ್ಬೇಕಾಗಿದ್ದವ್ರು. ಬ್ಯಾಡ್ ಟೈಮ್ ನೀನ್ ಸಿಗಾಕೊಂಡೆ. ಈಗ ಗುಡ್ ಟೈಮ್, ಸ್ವಲ್ಪ ದಿವಸ ಫ್ರೀ ಆಗಿರ್ಲಿ ಬಿಡಿ ಹೇಳಿ.